Hello my dear students, welcome back to my chemistry platform. In our today's class, I am going to discuss about very most important named reaction in the aldehydes and ketones, that is Wittig reaction. Dear students, somewhere you heard about Wittig reaction. What about Wittig reaction? Yes, Wittig reaction means when aldehydes or ketones, it is reacts with phosphorus halide to give the corresponding alkene as well as triphenyl phosphoxides. This is about Wittig reaction. Wittig reaction antandreno, you may take any one aldehydes or ketones, it is reacts with the phosphorus halide, that time it gives corresponding alkene as well as triphenyl phosphoxides. Dear students, see here, I am taken aldehydes or ketones. So general form tagondidini kelo brain antirantirantandre R C double bond or R dash bardidini. Obviously neven imagination madkoltira antandre it is the ketone anta heli imagination madkoltira. So one vele R is equal to, if you have to put R is equal to H, R is equal to H ante substitute madidaga adhen kodutte antandre namage aldehyde kodutte, howda R is equal to H anta heli substitute madidre antandre this is H and C double bond o and H antandre HCHO antandre idu aldehyde aitu. R equal to, you may take any one of the alkyl group or aryl group, avage denagut antandre ketone anta heli agutte. So now here generally I am using like this formula. It is reacts with phosphorus halide. What is the phosphorus halide? That is PH3P double bond CHR dash. So illi R ide R dash ide differentiating madodikoskara R double dash anta heli tagondidini PH3P double bond CHR dash. It is a phosphorus halide. These aldehydes or ketones, it reacts with this phosphorus halide to give. So I will provide one very easy hint to write the product for this reaction. This reaction, the product boriyodakke one easy hint kodtenri. So you have to follow that one. Here O is there and here P, PH3 is there. Okay. So O, PH3, P means it provide here PH3, PO, triphenyl phosphoxides. Triphenyl phosphoxides anta heli aitu gotagta idaya nodi just ill list ide so enen ulidide this is R R dash C double bond ill en ulidide CH R double dash CH R double dash and it is alkene because it is containing here double bond so therefore it is alkene. This is our general reaction of Wittig reaction. Okay, idu enaitu namdu ivaga general reaction aitu nodi. So aldehydes ketones, it reacts with phosphorus halide to give corresponding alkene as well as a triphenyl phosphoxides. Okay, so let me see here mechanism. Reaction ellarigu understand aita? Okay, so mechanism gogona. Here I am using alkyl halide. Alkyl halide tagondidini. So idanna ee reethiyagi bardidini nanu RCH2X. Halide antandre X RCH2X. Alkyl halide, it reacts with here PPH3. PPH3 is there and now this phosphorus it containing lone pair of electron and this is attack on this carbon atom. Idenagutte antandre ee carbon atom mele attack agutte. So avaga idu halogen group enagutte antandre idu bond ana receive madkonbittu halogen group idenagutte antandre negative agutte. So X minus anta helagutte. Illi nodi R CH2 is there. ಇದು ಬಂದದ್ದು ಏನಾಯ್ತು ಪಿ ಪಿ ಎಚ್ ತ್ರೀ ಅಂತ ಹೇಳಿ ಆಯ್ತು. ಇದೇನಾಗಿದೆ ಅಂತಂದ್ರೆ ಇದಕ್ಕೆ ಕೊಟ್ಟಿದೆ. ಸೊ ಅದಕ್ಕೋಸ್ಕರ ಇದಕ್ಕೇನು ಬರಿತೀವಿ ಪ್ಲಸ್ ಅಂತ ಹೇಳಿ ಬರಿತೀವಿ. ಏನ್ ಬರಿತೀವಿ ಪ್ಲಸ್ ಅಂತ ಹೇಳಿ ಬರಿತೀವಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಪಿ ಪಿ ಎಚ್ ತ್ರೀ ತಗೊಂಡಿದ್ದೀನಿ ಹೌದಾ ಪಿ ಪಿ ಎಚ್ ತ್ರೀ ತಗೊಂಡಿದ್ದೀನಿ ಟ್ರೈಫಿನೈಲ್ ಫಾಸ್ಫೋ ಕಂಪೌಂಡ್ ತಗೊಂಡಿದ್ದೀನಿ. ಇದರಲ್ಲಿ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ ಇದೆ. ಇದು ಬಂದ್ಬಿಟ್ಟು ಈ ಅಲ್ಕಾಲ್ ಹಲೈಡ್ ನಲ್ಲಿ ಕಾರ್ಬನ್ ಆಟಮ್ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಸೊ ಎಕ್ಸ್ ಏನ್ ಮಾಡ್ತಂತಂದ್ರೆ ಅವಾಗ ಇದು ಬಂದ್ಬಿಟ್ಟು ಇಲ್ಲಿ ಕೂಡೋದ್ರಿಂದ ಎಕ್ಸ್ ಈ ಬಾಂಡ್ ಅನ್ನ ರಿಸೀವ್ ಮಾಡ್ಕೊಂಡು ಎಕ್ಸ್ ಮೈನಸ್ ಆಯ್ತು. ಸೊ ಇದರ ರಿಸಲ್ಟ್ ಏನ್ ಬಂತು ಆರ್ ಸಿ ಎಚ್ ಟು ಪಿ ಪಿ ಎಚ್ ತ್ರೀ ಪ್ಲಸ್ ಎಕ್ಸ್ ಮೈನಸ್ ಅಂತ ಹೇಳಿ ಬಂತು ಹೌದಾ. ಸೊ ದೆನ್ ಅಗೇನ್ ಇಟ್ ಈಸ್ ರಿಯಾಕ್ಟ್ಸ್ ವಿತ್ ಬ್ಯೂಟೈಲ್ ಲೀಥಿಯಂ. ಇದನ್ನೇನ್ ಮಾಡ್ತೀನಿ ಅಂತಂದ್ರೆ ಬ್ಯೂಟೈಲ್ ಲೀಥಿಯಂ ದೊಂದಿಗೆ ಹಾಕ್ತೀನಿ ಬಿ ಯು ಮೈನಸ್ ಎಲ್ ಐ ಪ್ಲಸ್ ಬ್ಯೂಟೈಲ್ ಲೀಥಿಯಂ. ಸೊ ಅವಾಗ ಏನಾಗತ್ತಂತಂದ್ರೆ ಹಿಯರ್ ಮೈನಸ್ ಲೀಥಿಯಂ ಹಲೈಡ್ ಆಸ್ ವೆಲ್ ಆಸ್ ಬ್ಯೂಟೈಲ್ ಹೈಡ್ರೈಡ್. ಸೊ ನೋಡಿ ಇದು ಲೀಥಿಯಂ ಇದೆ ಪ್ಲಸ್ ಇದೆ ಇಲ್ಲೇನಿದೆ ಇದು ಮೈನಸ್ ಇದೆ. ಸೊ ಎಲ್ ಐ ಎಕ್ಸ್ ಹೋಯ್ತು ಅಗೇನ್ ಇಲ್ಲಿ ಬ್ಯೂಟೈಲ್ ಮೈನಸ್ ಇದೆ ಇದ್ರೊಳಗಿಂದ ಏನಾಗತ್ತಂತಂದ್ರೆ ಒಂದು ಎಚ್ ಅನ್ನ ತಗೊಳುತ್ತೆ. ಸೊ ಮೈನಸ್ ಬಿ ಯು ಎಚ್ ನೋಡಿ
ಲೀಥಿಯಂ ಹಲೈಡ್ ಆಸ್ ವೆಲ್ ಆಸ್ ಬ್ಯೂಟೈಲ್ ಹೈಡ್ರೈಡ್ ಮೈನಸ್ ಮಾಡಿದೆ. ಸೊ ಮೈನಸ್ ಮಾಡಿದೆ ಅಂತಂದ್ರೆ ಏನ್ ಉಳಿಯುತ್ತೆ ನೋಡ್ಕೊಳ್ಳಿ, ಆರ್ ಸಿಂಗಲ್ ಬಾಂಡ್ ಸಿ ಎಚ್ ಸಿ ಎಚ್ ಓಕೆ ಸಿ ಎಚ್ ಸಿಂಗಲ್ ಬಾಂಡ್ ಪಿ ಪಿ ಎಚ್ ತ್ರೀ ಪ್ಲಸ್ ಪಿ ಪಿ ಎಚ್ ತ್ರೀ ಪ್ಲಸ್ ಎಕ್ಸ್ ಅಂತೂ ಹೋಗಿದೆ ಎಲ್ಲ ಜೊತೆಗೆ. ಸೊ ಇಲ್ಲಿದೊಂದು ಕಾರ್ಬನ್ ಹೈಡ್ರೋಜನ್ ತಗೊಂಡಿದೆ. ಸೊ ಇಲ್ಲೇನ್ ಬರೀತೀನಿ ಅಂತಂದ್ರೆ ನಾನಿವಾಗ ಇದಕ್ಕೆ ಮೈನಸ್ ಚಾರ್ಜ್ ಬರೀತೀನಿ, ಇದಕ್ಕೇನ್ ಬರೀತೀನಿ ಇಲ್ಲಿ ಮೈನಸ್ ಬರೀತೀನಿ. ಸೊ ಇದನ್ನ ಅಗೇನ್ ರೆಸೋನೆನ್ಸ್ ನಿಂದ ಯಾವ ರೀತಿ ಸ್ಟೆಬಿಲೈಸ್ ಆಗತ್ತೆ ಅಂತಂದ್ರೆ ಇದು ಬಂದ್ಬಿಟ್ಟು ಇಲ್ಲಿ ಶಿಫ್ಟ್ ಆಗತ್ತೆ. ಸೊ ಇಲ್ಲಿ ಶಿಫ್ಟ್ ಆಯ್ತು ಅಂತಂದ್ರೆ ಆರ್ ಸಿ ಎಚ್ ಡಬಲ್ ಬಾಂಡ್ ಪಿ ಪಿ ಎಚ್ ತ್ರೀ ಅಂತ ಹೇಳಿ ಆಗತ್ತೆ. ಸೊ ಇದಕ್ಕೆ ನಾನು ಏನಂತ ಕರಿತೀನಿ, ವಿಟಿಗ್ ರಿಯೇಜೆಂಟ್ ಅಂತ ಹೇಳಿ ಕರಿತೀನಿ. ಇದೇನಿವಾಗ ವಿಟಿಗ್ ರಿಯೇಜೆಂಟ್ ನೋಡ್ಕೊಳ್ಳಿ, ವಿಟಿಗ್ ರಿಯೇಜೆಂಟ್ ಫಾರ್ಮುಲಾ ಆರ್ ಸಿ ಎಚ್ ಪಿ ಪಿ ಎಚ್ ತ್ರೀ ಓಕೆ ದಿಸ್ ಈಸ್ ವಿಟಿಗ್ ರಿಯೇಜೆಂಟ್. ಅಂಡ್ ಇನ್ ದ ಸೆಕೆಂಡ್ ಸ್ಟೆಪ್, ಇನ್ ದ ಸೆಕೆಂಡ್ ಸ್ಟೆಪ್ ಹಿಯರ್ ಯು ಹ್ಯಾವ್ ಟು ಟೇಕ್ ಆಲ್ಡಿಹೈಡ್ಸ್ ಆರ್ ಕೀಟೋನ್ಸ್ ಇಟ್ ಈಸ್ ರಿಯಾಕ್ಟ್ಸ್ ವಿತ್ ವಿಟಿಗ್ ರಿಯೇಜೆಂಟ್. ಆಲ್ಡಿಹೈಡ್ಸ್ ಅಥವಾ ಕೀಟೋನ್ಸ್ ಏನಾಗತ್ತೆ ಅಂತಂದ್ರೆ ಈ ವಿಟಿಗ್ ರಿಯೇಜೆಂಟ್ ಒಂದಿಗೆ ರಿಯಾಕ್ಟ್ ಆಗತ್ತೆ, ಗೊತ್ತಾಯ್ತಾ. ಸೊ ವಿಟಿಗ್ ರಿಯೇಜೆಂಟ್ ಅಂತಂದ್ರೆ ಇವಾಗ ಇಲ್ಲೇನ್ ತಗೊಂಡಿದ್ದೀನಿ, ಫಾಸ್ಫರಸ್ ಇಲೈಡ್ ಇಟ್ ಈಸ್ ನಥಿಂಗ್ ಬಟ್ ಹಿಯರ್ ದ ವಿಟಿಗ್ ರಿಯೇಜೆಂಟ್ ಓಕೆ. ಸೊ ಇದನ್ನ ಯಾವ ರೀತಿಯಾಗಿ ಬರಿಬೇಕಂತ ಹೇಳಿದೀನಿ, ಆರ್ ಸಿ ಎಚ್ ಡಬಲ್ ಬಾಂಡ್ ಪಿ ಪಿ ಎಚ್ ತ್ರೀ ಮೀನ್ಸ್ ಇಲ್ಲೇನ್ ಬರ್ದಿದ್ದೀನಿ ಪಿ ಪಿ ಎಚ್ ತ್ರೀ ಡಬಲ್ ಬಾಂಡ್ ಸಿ ಎಚ್ ಆರ್ ಡ್ಯಾಶ್ ಅಂತ ಹೇಳಿ ಬರ್ದಿದ್ದೀನಿ ವಿಟಿಗ್ ರಿಯೇಜೆಂಟ್ ಒಂದಿಗೆ ರಿಯಾಕ್ಟ್ ಮಾಡಿದಾಗ. ದಿಸ್ ಈಸ್ ದ ನೆಗೆಟಿವ್ ಸೈನ್, ಇಟ್ ಈಸ್ ಅಟ್ಯಾಕ್ ಆನ್ ದಿಸ್ ಕಾರ್ಬೋನಿಲ್ ಕಾರ್ಬನ್ ಆಟಮ್ ಮೀನ್ಸ್ ದಿಸ್ ಇಟ್ ಈಸ್ ಅಟ್ಯಾಕ್ ಆನ್ ಹಿಯರ್. ಸೊ ದೇರ್ ಫೋರ್ ಆಟೋಮೆಟಿಕಲಿ ದಿಸ್ ಇಸ್ ಆಲ್ರೆಡಿ ಒನ್ ಟೂ ತ್ರೀ ಫೋರ್ ಇಸ್ ದೇರ್ ಹೌದಾ. ಸೊ ಬಂದ್ಬಿಟ್ಟು ಫೈವ್ ಆಗತ್ತೆ. ಆಕ್ಸಿಜನ್ ಏನ್ ಮಾಡುತ್ತೆ ಅದನ್ನ ರಿಸೀವ್ ಮಾಡ್ಕೊಳ್ಳುತ್ತೆ, ರಿಸೀವ್ ಮಾಡ್ಕೊಂಡ್ಬಿಟ್ಟು ಓ ಮೈನಸ್ ಆಗತ್ತೆ. ಆ ಓ ಮೈನಸ್ ಬಂದ್ಬಿಟ್ಟು ಈ ಪಾಸಿಟಿವ್ ಮೇಲೆ ಮತ್ತೇನಾಗತ್ತೆ ಅಂತಂದ್ರೆ ಬಾಂಡಿಂಗ್ ಆಗತ್ತೆ. ಅಂದ್ರೆ ಇಲ್ಲಿ ಸ್ವಲ್ಪ ನಾನು ತೋರಿಸಿದ್ದನ್ನ ನೋಡ್ತಾ ಹೋಗಿ. ಸೊ ಇಟ್ ಈಸ್ ಗೋಸ್ ಟು ಹಿಯರ್, ಇಟ್ ಈಸ್ ಗೋಸ್ ಟು ಹಿಯರ್, ದೆನ್ ಅಗೇನ್ ಇಟ್ ಈಸ್ ಕಮ್ಸ್ ಟು ಹಿಯರ್. ಸೊ ಇದ್ದು ಇಲ್ಲಿ ಜೊತೆಗೆ ಬಾಂಡಿಂಗ್ ಆಯ್ತು. ಸೊ ಅವಾಗ ಈ ರೀತಿಯಾಗಿ ಬರೀತೀನಿ ನಾನು, ಆರ್ ಸಿ ಆರ್ ಡ್ಯಾಶ್ ಅಂಡ್ ದಿಸ್ ಇಸ್ ಸಿ ಎಚ್ ಆರ್ ಅಂತೇಳಿ ಬರಿತೀನಿ. ಇಲ್ಲಿ ಸಿಂಗಲ್ ಬಾಂಡ್, ಇದು ಓ ಮೈನಸ್ ಆಯ್ತು. ಮತ್ತಿದು ಯಾವ್ದ್ರ ಜೊತೆಗೆ ಬಾಂಡಿಂಗ್ ಆಗ್ತಾ ಇದೆ, ಪಿ ಪಿ ಎಚ್ ತ್ರೀ ಹೌದಾ. ಸೊ ಇದೇನ್ ಸಿಕ್ಕಿತ್ತು ನನಗೀಗ, ಸೈಕ್ಲಿಕ್ ಟ್ರಾನ್ಸಿಷನ್ ಸ್ಟೇಟ್ ಫಾರ್ಮೇಷನ್ ಆಯ್ತು, ಸೈಕ್ಲಿಕ್ ಟ್ರಾನ್ಸಿಷನ್ ಸ್ಟೇಟ್. ಸೊ ಅಗೇನ್ ಮತ್ತೇನಾಗತ್ತೆ ಅಂತಂದ್ರೆ ದಿಸ್ ಬಾಂಡ್ ಓಕೆ, ಸೊ ದಿಸ್ ಬಾಂಡ್ ಇಸ್ ಶಿಫ್ಟೆಡ್ ಟು ಹಿಯರ್. ಈ ಬಾಂಡ್ ಏನಾಗತ್ತೆ ಅಂತಂದ್ರೆ ಇಲ್ಲಿ ಶಿಫ್ಟ್ ಆಗಿಬಿಡತ್ತೆ. ಸೊ ನೆಕ್ಸ್ಟ್ ಒನ್, ದಿಸ್ ಬಾಂಡ್ ಈಸ್ ಶಿಫ್ಟ್ ಟು ಹಿಯರ್. ಈ ಬಾಂಡ್ ಏನಾಗತ್ತೆ ಅಂತಂದ್ರೆ ಇಲ್ಲಿ ಶಿಫ್ಟ್ ಆಗತ್ತೆ. ಸ್ವಲ್ಪ ನೋಡ್ಕೊಳ್ಳಿ, ಈ ಬಾಂಡ್ ಇಲ್ಲಿ ಶಿಫ್ಟ್ ಆಯ್ತು, ಬಾಂಡ್ ಕ್ಯಾನ್ಸಲ್ ಆಯ್ತಾ, ಈ ಬಾಂಡ್ ಇಲ್ಲಿ ಶಿಫ್ಟ್ ಆಯ್ತು, ಬಾಂಡ್ ಕ್ಯಾನ್ಸಲ್ ಆಯ್ತಾ. ಸೊ ಯಾವ ರೀತಿಯಾಗಿ ಬರಿಬೇಕು ಇವಾಗ ನಾನು, ಆರ್ ಆರ್ ಸಿ ಆರ್ ಡ್ಯಾಶ್. ಇಲ್ಲಿ ನೋಡಿ, ಈ ಬಾಂಡ್ ಇಲ್ಲಿ ಶಿಫ್ಟ್ ಆಗೋದ್ರಿಂದ ಡಬಲ್ ಬಾಂಡ್ ಆಯ್ತು, ಡಬಲ್ ಬಾಂಡ್ ಸಿ ಎಚ್ ಆರ್, ಡಬಲ್ ಬಾಂಡ್ ಸಿ ಎಚ್ ಆರ್ ಹೌದಾ. ಸೊ ಪ್ಲಸ್, ಇದಕ್ಕೇನು ಸಂಬಂಧನೇ ಇಲ್ಲ, ಸೊ ಬೇರ್ಪಟ್ಟಿತ್ತದು. ಓ ಓ ಬಾಂಡ್ ಇಲ್ಲಿ ಶಿಫ್ಟ್ ಆಗಿದೆ, ಡಬಲ್ ಬಾಂಡ್ ಆಯ್ತು, ಪಿ ಪಿ ಎಚ್ ತ್ರೀ ಹೌದಾ, ಪಿ ಪಿ ಎಚ್ ತ್ರೀ ಡಬಲ್ ಬಾಂಡ್ ಓ. ಟ್ರೈಪಿನೈಲ್ ಫಾಸ್ಫಾಕ್ಸೈಡ್ಸ್ ಏನ್ ಕೊಟ್ಟಿದೆ ಇಲ್ಲಿ, ಟ್ರೈಪಿನೈಲ್ ಫಾಸ್ಫಾಕ್ಸೈಡ್ಸ್ ಕೊಟ್ಟಿದೆ. ಇದು ವಿಟಿಗ್ ರಿಯೇಜೆಂಟ್ ಕಾಮ್ ಏನ್ ಕರಿತೀವಿ, ಫಾಸ್ಫರಸ್ ಇಲೈಡ್ ಅಂತ ಹೇಳಿ ಕೂಡ ಕರಿತೀವಿ, ಗೊತ್ತಾಯ್ತಾ. ಸೊ ದಿಸ್ ಈಸ್ ಅಬೌಟ್ ದ ವಿಟಿಗ್ ರಿಯೇಜೆಂಟ್. ಇಲ್ಲಿ ನೋಡ್ಕೊಳ್ಳಿ, ಇವಾಗ ವಿಟಿಗ್ ರಿಯೇಜೆಂಟ್ ಇನ್ನೂ ಒಂದು ರೀತಿಯಾಗಿ ಡೆಫಿನೇಷನ್ ಯಾವ ರೀತಿಯಾಗಿ ಬರಿಬಹುದು, ಆಲ್ಡಿಹೈಡ್ಸ್ ಆರ್ ಕೀಟೋನ್ಸ್ ಇಟ್ ಈಸ್ ರಿಯಾಕ್ಟ್ಸ್ ವಿತ್ ವಿಟಿಗ್ ರಿಯೇಜೆಂಟ್ ಟು ಗಿವ್ ಕರೆಸ್ಪಾಂಡಿಂಗ್ ಅಲ್ಕೀನ್ ಆಸ್ ವೆಲ್ ಆಸ್ ಅ ಟ್ರೈಪಿನೈಲ್ ಫಾಸ್ಫಾಕ್ಸೈಡ್ಸ್ ಓಕೆ. ಸೊ ದಿಸ್ ಈಸ್ ಅಬೌಟ್ ದ ವಿಟಿಗ್ ರಿಯೇಜೆಂಟ್. ಅಂಡರ್ಸ್ಟ್ಯಾಂಡ್ ಆಯ್ತಾ ಎಲ್ರಿಗೇನು ವಿಟಿಗ್ ರಿಯೇಜೆಂಟ್ ಓಕೆ. ಸೊ ಇನ್ ಯಾವ ರೀತಿಯಾಗಿ ಎಕ್ಸಾಂಪಲ್ ಈಸಿಯಾಗಿ ಯಾವ ರೀತಿಯಾಗಿ ಬರಿಬಹುದು ಅಂತೇಳಿ ನೋಡ್ಕೊಳ್ಳಿ. ಸೊ ಮೊದಲಿಗೆ ಏನಂತಂದ್ರೆ ಆರ್ ಆರ್ ಡ್ಯಾಶ್ ಸಿ ಡಬಲ್ ಬಾಂಡ್ ಓ ಇದೆ ಹೌದಲ್ಲ. ಸೊ ಈಸಿಲಿ ಆಗಿ ಯಾವ ರೀತಿಯಾಗಿ ಎಕ್ಸಾಂಪಲ್ಸ್ ಅನ್ನ ಬರಿಬಹುದು ನೀವು. ಇವಾಗ ನೋಡಿ, ಇದು ಆರ್ ಇದೆ, ಸಿ ಡಬಲ್ ಬಾಂಡ್ ಆರ್ ಡ್ಯಾಶ್ ಇದೆ. ನಾನು ಇಲ್ಲಿ ಏನ್ ಹಾಕ್ತೀನಿ ಅಂತಂದ್ರೆ ಎಚ್ ಅಂತ ಹೇಳಿ ಹಾಕ್ತೀನಿ ಹೌದಾ. ಸೊ ಎಚ್ ಹಾಕ್ತೀನಿ, ಇಲ್ಲಿ ಏನ್ ಮಾಡ್ತೀನಿ ಅಂತಂದ್ರೆ ಇಲ್ಲೂ ಎಚ್ ಹಾಕ್ತೀನಿ. ಸೊ ಅವಾಗ ಇದೇನಾಯ್ತು, ಆರ್ ಸಿ ಎಚ್ ಓ ಆಯ್ತು, ಪ್ಲಸ್ ಪಿ ಎಚ್ ತ್ರೀ ಪಿ ಡಬಲ್ ಬಾಂಡ್ ಸಿ ಎಚ್ ಆರ್ ಡ್ಯಾಶ್ ಅಂತ ಹೇಳಿ ಆಯ್ತು ಹೌದಾ. ಸೊ ಜಸ್ಟ್ ಡಿಯರ್ ಸ್ಟೂಡೆಂಟ್ಸ್, ಯು ಶುಡ್ ರಿಮೆಂಬರ್ ಒನ್ ಥಿಂಗ್, ನೀವು ಪ್ರಾಡಕ್ಟ್ ಯಾವ ರೀತಿಯಾಗಿ ಬರಿಬೇಕು, ವಿಟಿಗ್ ರಿಯೇಜೆಂಟ್ ಪ್ರಾಡಕ್ಟ್ ಯಾವ ರೀತಿಯಾಗಿ ಬರಿಬೇಕಂತಂದ್ರೆ ನೋಡ್ಕೊಳ್ಳಿ, ನಿಮ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಕೂಡ ಹೆಲ್ಪ್ ಆಗತ್ತೆ. ಸೊ ನಾನು ಸಿಂಪಲ್ ಆಗಿ ಹೇಳಿದ್ದೀನಿ, ಏನ್ ನೀವು ರಿಮೂವ್ ಮಾಡಬೇಕು, ಏನ್ ರಿಮೂವ್ ಮಾಡಬೇಕು, ಪಿ ಪಿ ಎಚ್ ತ್ರೀ ಓ ಅನ್ನ ರಿಮೂವ್ ಮಾಡಬೇಕು. ಸೊ ಇದೇನಾಯ್ತು ಇವಾಗ, ಎಚ್ ಸಿ ಎಚ್ ಹಿಯರ್, ವಾಟ್ ಈಸ್ ದೇರ್ ಡಬಲ್ ಬಾಂಡ್ ಸಿ ಎಚ್ ಆರ್ ಡ್ಯಾಶ್ ಸಾರಿ ಆರ್ ಡಬಲ್ ಡ್ಯಾಶ್ ಅಂತೇಳಿ ಆಯ್ತು ಹೌದಾ. ಸೊ ನೆಕ್ಸ್ಟ್ ಒನ್, ಇನ್ನೊಂದು ಎಕ್ಸಾಂಪಲ್ ತಗೊಳ್ತೀನಿ. ಇನ್ನೊಂದು ಎಕ್ಸಾಂಪಲ್ ಯಾವ ರೀತಿಯಾಗಿ ತಗೊಳ್ತೀನಿ ಅಂತಂದ್ರೆ, ಇನ್ ಪ್ಲೇಸ್ ಆಫ್ ಆರ್ ನಲ್ಲಿ ನಾನೇನ್ ಮಾಡ್ತೀನಿ ಅಂತಂದ್ರೆ ಮಿಥೈಲ್ ಗ್ರೂಪ್ ತಗೋತೀನಿ, ಇನ್ನೊಂದು ಆರ್ ನಲ್ಲಿ ಎಚ್ ಗ್ರೂಪ್ ತಗೊಳ್ತೀನಿ ಹೌದಾ. ನೋಡ್ರಿ ಸ್ವಲ್ಪ, ಎಂ ಇ ಎಂ ಇ ಸಿ ಎಚ್ ಓ ಅಂತ ಹೇಳಿ ತಗೋತೀನಿ, ಎಂ ಇ ಸಿ ಎಚ್ ಓ. ಇಟ್ ಈಸ್ ರಿಯಾಕ್ಟ್ಸ್ ವಿತ್ ವಿಟಿಗ್ ರಿಯೇಜೆಂಟ್. ವಾಟ್ ಈಸ್ ವಿಟಿಗ್ ರಿಯೇಜೆಂಟ್? ಪಿ ಎಚ್ ತ್ರೀ ಪಿ ಡಬಲ್ ಬಾಂಡ್ ಸಿ ಎಚ್ ಆರ್ ಡ್ಯಾಶ್ ಇಸ್ ದೇರ್ ಓಕೆ. ಆರ್ ಆರ್ ಅಂತ ಬರ್ಕೊಳ್ಳಿ. ಏನ್ ಮಾಡ್ಬೇಕು ಮತ್ತೆ,
ಎಸ್ ಪಿ ಪಿ ಎಚ್ ತ್ರೀ ಓ ನ ತೆಗೆದು ಹಾಕಬೇಕು. ಸೊ ಪ್ರಾಡಕ್ಟ್ ಏನ್ ಸಿಗತ್ತೆ, ಏನ್ ಸಿಗತ್ತೆ ಪ್ರಾಡಕ್ಟ್, ಎಂ ಇ ಸಿ ಎಚ್ ಡಬಲ್ ಬಾಂಡ್ ಸಿ ಎಚ್ ಆರ್ ಅಂತ ಹೇಳಿ ಸಿಗತ್ತೆ, ಹೌದಾ. ಸೊ ಇಲ್ಲಿ ನೀವು ಆರ್ ಅಂತಂದ್ರೆ ಏನಿದೆ ಅಲ್ಲ, ಇಲ್ಲಿ ನೀವು ಏನ್ ಮಾಡ್ಬೋದು ಅಂತಂದ್ರೆ ಯಾವ್ದಾದ್ರು ಗ್ರೂಪ್ ಯೂಸ್ ಮಾಡ್ಬೋದು. ನಾನು ಎಂ ಇ ಯೂಸ್ ಮಾಡ್ತೀನಿ. ಮೀಥೈಲ್ ಗ್ರೂಪ್ ಅನ್ನ ಏನ್ ಮಾಡ್ತೀನಿ ಅಂತಂದ್ರೆ ಯೂಸ್ ಮಾಡ್ತೀನಿ. ಇಲ್ಲಿ ಕೂಡ ನಾನು ಏನ್ ಯೂಸ್ ಮಾಡ್ತೇನೆ, ಮೀಥೈಲ್ ಗ್ರೂಪ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಆರ್ ಇದ್ದಲ್ಲೇ ಮೀಥೈಲ್ ಗ್ರೂಪ್ ಹಾಕ್ತಾ ಹೋಗಿ. ಸೊ ಇನ್ನೊಂದು ಎಕ್ಸಾಂಪಲ್ ಬರೀತೀನಿ. ಮತ್ ನೋಡಿ, ಇಲ್ಲಿ ಮೀಥೈಲ್ ಗ್ರೂಪ್ ತಗೊಂಡಿದ್ದೀನಿ, ಇಲ್ಲಿ ಕೂಡ ಮೀಥೈಲ್ ಗ್ರೂಪ್ ತಗೊಳ್ತೀನಿ. ಸೊ ಇವಾಗ ಹೆಂಗ್ ಬರೀತೀನಿ ಅಂತಂದ್ರೆ, ನಾನು ಎಂ ಇ ಟೂ ಆರ್ ಸಿ ಎಚ್ ತ್ರೀ ಟೂ ಸಿ ಡಬಲ್ ಬಾಂಡ್ ಓ ಪ್ಲಸ್ ಪಿ ಎಚ್ ತ್ರೀ ಪಿ ಡಬಲ್ ಬಾಂಡ್ ಸಿ ಎಚ್ ಆರ್ ಡ್ಯಾಶ್. ಓಕೆ, ಆರ್ ಮೀಥೈಲ್ ತಗೊಳ್ಳಿ, ಸಾರಿ ಮೀಥೈಲ್ ತಗೊಳ್ಳಿ. ಸೊ ನೀವೇನ್ ಮಾಡಬೇಕು, ಜಸ್ಟ್ ಯು ಹ್ಯಾವ್ ಟು ರಿಮೂವ್ ದಿಸ್ ಒನ್ ಪಿ ಪಿ ಎಚ್ ತ್ರೀ ಓ. ವಾಟ್ ಈಸ್ ದ ರಿಮೈನಿಂಗ್ ಹಿಯರ್? ಎಂ ಇ ಟ್ವೈಸ್ ಸಿ ಡಬಲ್ ಬಾಂಡ್ ಸಿ ಎಚ್ ಎಂ ಇ ಅಂತ ಹೇಳಿ ಉಳಿಯುತ್ತೆ, ಹೌದಾ. ಡಬಲ್ ಬಾಂಡ್ ಸಿ ಎಚ್ ಎಂ ಇ ಅಂತ ಹೇಳಿ ಉಳಿಯುತ್ತೆ. ಸಾರಿ, ದಿಸ್ ಈಸ್ ಓನ್ಲಿ ಸಿ ಓ, ಆರ್ ಸಿ ಓ. ಅಂಡ್ ಇಲ್ಲಿ ಏನು ಉಳಿಯುತ್ತೆ ಅಂತಂದ್ರೆ, ಇದು ಹೋಗ್ಬಿಟ್ಟು ಎಂ ಇ ಟ್ವೈಸ್ ಸಿ ಡಬಲ್ ಬಾಂಡ್ ಸಿ ಎಚ್ ಎಂ ಇ ಅಂತ ಹೇಳಿ. ಸೊ ದಿಸ್ ಈಸ್ ದ ಟ್ರಿಕ್ಸ್ ಟು ರೈಟ್ ವಿಟಿಗ್ ಎಕ್ಸಾಂಪಲ್ಸ್. ವಿಟಿಗ್ ರಿಯಾಕ್ಷನ್ ಎಕ್ಸಾಂಪಲ್ಸ್ ಬರೆಯೋದು ಟ್ರಿಕ್ಸ್ ಆಗಿದೆ. ಸೊ ಐ ಹೋಪ್ ಆಲ್ ಆಫ್ ಯು ಅಂಡರ್ಸ್ಟುಡ್ ದಿಸ್ ರಿಯಾಕ್ಷನ್. ಅಂಡರ್ಸ್ಟ್ಯಾಂಡ್ ಆಯ್ತಾ ಎಲ್ರಿಗೂ? ಸೊ ಸಿಂಪಲ್ ಇದೆ, ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಅಷ್ಟೇ. ಇವೆಲ್ಲ ನೇಮ್ಡ್ ರಿಯಾಕ್ಷನ್ಸ್ ಏನಂತಂದ್ರೆ, ನಿಮಗೆ ನಿಮ್ದು ಬಿ ಎಸ್ ಸಿ ಮುಗಿಯುವವರೆಗೂ ಕೂಡ ಏನಂತಂದ್ರೆ, ಅಥವಾ ಕೆಮಿಸ್ಟ್ರಿ ನೀವು ಎಲ್ಲಿವರೆಗೂ ಕಲಿತಿರಲ್ಲ ಅಲ್ಲಿವರೆಗೂ ನೇಮ್ಡ್ ರಿಯಾಕ್ಷನ್ ಎಲ್ಲಾನು ಏನಾಗುತ್ತೆ ಅಂತಂದ್ರೆ ಯೂಸ್ ಆಗುತ್ತೆ. ಓಕೆ, ಸೊ ನಾವ್ ಹಿಯರ್ ಅವರ್ ಟುಡೇಸ್ ಕಾನ್ಸೆಪ್ಟ್ ಈಸ್ ಓವರ್. ಇನ್ ದಿ ನೆಕ್ಸ್ಟ್ ವಿಡಿಯೋ ಐ ವಿಲ್ ಕಮ್ ವಿತ್ ಅ ನ್ಯೂ ಕಾನ್ಸೆಪ್ಟ್. ಅಂಟಿಲ್, ಕೀಪ್ ವಾಚಿಂಗ್ ಮೈ ಚಾನಲ್.